ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಫ್ರೆಂಡ್ಸ್, ಇವತ್ತು ನಾವು ಸಿಂಪಲಾಗಿ ಒಂದು ಮದ್ದು ಮಾಡ್ತಾ ಇದ್ದೇವೆ ಶೀತ ಮತ್ತು ಕೆಮ್ಮಿಗೆ. ಅದನ್ನೇ ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ನೀವು ನೋಡಿ. ಫ್ರೆಂಡ್ಸ್, ನಾನು ಮನೆಯಲ್ಲಿ ಈಸಿಯಾಗಿ ಸಿಕ್ಕುವ ವಸ್ತುಗಳನ್ನು ಇಟ್ಕೊಂಡು ಕಷಾಯ ಮಾಡ್ತಾ ಇದ್ದೇನೆ ನೋಡಿ. ಒಳ್ಳೆ ಮೆಣಸು ಮತ್ತು ಧನಿಯಾ ತಗೊಂಡಿದ್ದೇನೆ, ಸಾಂಬಾರು ಬಳ್ಳಿ ಅಂತವಲ್ಲ ಆ ಸೊಪ್ಪು, ಮತ್ತು ತುಳಸಿ ಸೊಪ್ಪು, ಶುಂಠಿ. ಇಷ್ಟಿದ್ರೆ ಸಾಕು, ಸೂಪರಾಗಿ ಒಂದು ಕಷಾಯ ಮಾಡ್ಬೋದು. ಅದನ್ನು ಹೇಗೆ ಮಾಡೋಣ ಅಂತ ನೋಡುವ ಬನ್ನಿ ಫ್ರೆಂಡ್ಸ್. ಫಸ್ಟ್ ಅದಕ್ಕೆ ಒಂದು ಪಾತ್ರಕ್ಕೆ ನೀರು ಹಾಕ್ತಾ ಇದ್ದೇನೆ. ನಾನು 4 ಗ್ಲಾಸ್ ನೀರು ತಗೊಳ್ತಾ ಇದ್ದೇನೆ. ಅಂದರೆ ನಾವು ಮನೆಯಲ್ಲಿ 4 ಮಂದಿ ಇದ್ದೇವೆ ಅಲ್ವಾ, 4 ಮಂದಿಗೆ ಸಹ ಬೆಳಿಗ್ಗೆ ಕಷಾಯನೇ. ನಾವು ಟೀ ಕಾಫಿ ಕುಡಿಯೋದಿಲ್ಲ ಫ್ರೆಂಡ್ಸ್, ಹಾಗೆ ನಾವು ಡೈಲಿ ಮಾಡ್ತೇವೆ. ಏನು ಸೈಡ್ ಎಫೆಕ್ಟ್ ಇಲ್ಲ, ಹೆಲ್ತಿಯಾಗಿ ಇರುತ್ತೆ. ನೀವು ಸಹ ಕುಡೀರಿ. ಇನ್ನು ಚಳಿಗಾಲಕ್ಕೆ ಸೂಪರ್ ಮದ್ದು ಇದು. ಚಳಿಗಾಲಕ್ಕೆ ಸಾಮಾನ್ಯವಾಗಿ ಆಗುವಂಥ ನೆಗಡಿ ಮತ್ತು ಕೆಮ್ಮು, ಗಂಟ್ಲಲ್ಲಿ ಕಿರಿಕಿರಿ ಎಲ್ಲ ಉಂಟಲ್ವಾ, ಅದೆಲ್ಲ ಇದು ಸೂಪರಾಗಿ ಕ್ಯೂರ್ ಮಾಡ್ತದೆ. ನನಗೆ ಇದು ಒಳ್ಳೆ ಫಿಟ್ ಆಗಿದೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಫಸ್ಟು ಸಾಂಬಾರು ಬಳ್ಳಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಅದನ್ನು ಸಹ ನೀರು ಜೊತೆಗೆ ಹಾಕೊಂಡ್ರೆ ಆಯಿತು. ಸ್ವಲ್ಪ ಬೇಗ ಬೇಯ್ತದೆ ಅಂತೇಳಿ ಅಷ್ಟೇ, ಅಂದರೆ ಬೇಗ ಬೆಂದು ಅದರದ ರಸ ಎಲ್ಲ ನೀರಲ್ಲಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕದಾಗಿ ಕಟ್ಟು ಮಾಡಿ ಹಾಕೋದು. ಅದ್ರ ಜೊತೆಗೆ ತುಳಸಿ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕ್ಬೋದು. ಅದಕ್ಕೆ ಮುಂಚೆ ಎಲ್ಲವನ್ನು ಸಹ ಚೆನ್ನಾಗಿ ನೀರಲ್ಲಿ ತೊಳೆದು ಇಟ್ಕೊಳ್ಳಿ. ಎಲ್ಲ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕಿದ್ದೇನೆ. ಮತ್ತು ಶುಂಠಿಯನ್ನು ಸಿಪ್ಪೆ ತೆಗೆದು ತೊಳೆದು ಇಟ್ಕೊಳ್ಬೇಕು ನೋಡಿ, ಈ ಥರ. ಅದನ್ನು ಚೆನ್ನಾಗಿ ಜಜ್ಜಿ ಈಗ ನಾನು ಹಾಕ್ತಾಯಿದ್ದೇನೆ ನೋಡಿ. ಹೀಗೆ ಸಾಫ್ಟಾಗಿ ಗುದ್ಕೊಳ್ಳಿ, ಅಂದರೆ ರಸ ಬೇಗ ಎಳಿಬೇಕು, ನಮಗೆ ಬೇಗ ಕುಡಿತೇವಲ್ವ ಬೆಳಿಗ್ಗೆ, ಅದಕ್ಕೋಸ್ಕರ. ಮತ್ತು ಕೊತ್ತಂಬರಿಯನ್ನು ಸಹ ಹಸಿಯಾಗಿ ಗುದ್ಕೊಳ್ಳಿ ನೋಡಿ, ಈ ಥರ. ಅದನ್ನು ಸಹ ಹಾಕ್ತಾಯಿದ್ದೇನೆ. ಒಂದೆರಡಾಗಿ ಗುದ್ದಿದ್ರೆ ಆಯಿತು, ಪೂರ್ತಿ ಪುಡಿ ಆಗಬೇಕಂತಲೇ ಏನಿಲ್ಲ. ಮತ್ತು ಮೆಣಸು, ಒಳ್ಳೆ ಮೆಣಸನ್ನು ಸಹ ಗುದ್ಕೊಳ್ತಾ ಇದ್ದೇನೆ. ಅದು ಕುದಿಯುವಷ್ಟರಲ್ಲಿ ಗುದ್ದಿ ಹಾಕ್ಬೋದು ನೋಡಿ. ಆಗಿದೆ, ಅದನ್ನು ಸಹ ಹಾಕ್ತಾಯಿದ್ದೇನೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸರಿ ಕುದಿಲಿಕ್ಕೆ ಬಿಡಿ ನೋಡಿ. ಚೆನ್ನಾಗಿ ಕುದಿದಿದೆ, ಕುದಿದು ಅದರ ರಸ ಎಲ್ಲ ಇಳಿದು ಕಲರೆಲ್ಲ ಚೇಂಜ್ ಆಗಿದೆ ನೋಡಿ. ಈ ಟೈಮಿಗೆ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ಆಯಿತು ನೋಡಿ. ಒಳ್ಳೆ ಕುದಿದು ಅದರ ರಸ ಎಲ್ಲ ಇಳಿದಿದೆ. ಈ ಥರ ಕಲರ್ ಚೇಂಜ್ ಆಗಿ ನಮಗೆ ಸಿಗಬೇಕು. ನಿಮಗೆ ಬೇಕಾದರೆ ಒಂಚೂರು ಬೆಲ್ಲ ಹಾಕ್ಬೋದು. ಸಕ್ಕರೆ ಯೂಸ್ ಮಾಡೋರು ಸಕ್ಕರೆ ಹಾಕ್ಬೋದು. ನಾವು ಸಕ್ಕರೆ ಸಹ ಸ್ವಲ್ಪ ದೂರ, ಸೊ ಬೆಲ್ಲವೇ ಸೇರಿಸ್ತಾ ಇದ್ದೇವೆ. ಮಕ್ಕಳಿಗೆ ಕೊಡೋದಕ್ಕೋಸ್ಕರ ನಾವು ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಸೊ ನಾವು ಸಹ ಕಷ್ಟ ಇಲ್ಲದೆ ಕುಡಿಬೋದು. ಸ್ವಲ್ಪ ಚಪ್ಪೆ ಅನಿಸೋದಿಲ್ಲ, ಟೇಸ್ಟಾಗಿರುತ್ತೆ ಕುಡಿಲಿಕ್ಕೆ. ಸೊ ಕಾಫಿಗೆ ಬದಲಾಗಿ ಕುಡಿಬೋದು, ಕಾಫಿ ಅಥವಾ ಟೀಗೆ ಬದಲಾಗಿ ಕುಡಿಬೋದು. ಸೂಪರ್ ಆಗುತ್ತೆ ನೋಡಿ. ಸರಿ ಕುದಿದ ನಂತರ ಅದನ್ನು ಸೋರಿಸ್ಕೊಳ್ಬೇಕು. ಸೋರಿಸಿ ಅದನ್ನು ಸಹ ಬಿಸಾಡಬೇಡಿ. ಇನ್ನೊಂದು ಸಲ ನಾವು ಚಹಾ ಮಾಡಿದಾಗೆ ಮಾಡಿ ಕುಡಿಬೋದು. ಅದನ್ನೇ ಹಾಕಿ ಸ್ವಲ್ಪ ನೀರು ಹಾಕಿದರೆ ಆಯ್ತು ಅದರ ಜೊತೆಗೆ. ಯಾಕೆಂದರೆ ಪೂರ್ತಿ ಸತ್ವ ಏನೂ ಅದರಲ್ಲಿ ಇಳಿದಿರೋದಿಲ್ಲ. ಸೊ ಇನ್ನೊಂದು ಸಲ ಸಹ ಮಾಡ್ಕೊಳ್ಬೋದು, 2 ಸಲ ಮಾಡ್ಬೋದು. ಒಮ್ಮೆ ಕಷಾಯದ್ದು ಮಾಡಿ ರೆಡಿ ಮಾಡಿಟ್ರೆ ನೋಡಿ, ಅದಕ್ಕೆ ಇನ್ನೊಂದು ಸಲ ನೀರು ಹಾಕಿದರೆ 2 ಸಲ ಮಾಡ್ಕೊಳ್ಬೋದು. ಕುಡಿದು ನೋಡಿ ಫ್ರೆಂಡ್ಸ್, ನೀವು ಮನೇಲಿ ಮಾಡಿ ಮತ್ತೆ ಹೇಳ್ತೀರಾ ನೋಡಿ. ಒಂದು ಮುಚ್ಚಳ ಹಾಕಿ ಆಚೆಗೆ ಇಟ್ಬಿಡಿ ಸೈಡಿಗೆ. ಇನ್ನೊಂದು ಸಲ ನಿಮಗೆ ಯಾವಾಗ ಬೇಕೋ, 10 ಗಂಟೆಗೆ ಬೇಕೋ ಅಥವಾ ಸಂಜೆಗೆ ಬೇಕೋ ಕುಡಿಬೋದು, ಏನು ಹಾಳಾಗೋದಿಲ್ಲ ನೋಡಿ. ಈಗ ಕಷಾಯ ರೆಡಿ ಇದೆ. ನಮಗೆ ಬೆಳಿಗ್ಗೆ ಇದುವೇ ಕಾಫಿಗೆ ಬದಲಾಗಿ ಕಾಫಿ ಕುಡಿಯೋದಿಲ್ಲ. ಏನು ಸೈಡ್ ಎಫೆಕ್ಟ್ ಇಲ್ಲ ಫ್ರೆಂಡ್ಸ್, ಸೂಪರ್ ಆಗುತ್ತೆ. ಕೆಲವರಿಗೆ ವಾಯ್ಸ್ ಎಲ್ಲ ಹೋಗುತ್ತೆ ಕಫ ಆದ ಕೂಡಲೇ, ಅದೆಲ್ಲ ಇದು ಸೂಪರಾಗಿ ಕ್ಯೂರ್ ಮಾಡುತ್ತೆ. ಕುಡಿದು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮರೆಯದೆ ನಮ್ಮ ಚಾನಲ್ ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬಾಯ್ ಫ್ರೆಂಡ್ಸ್.